ನಮಸ್ಕಾರ ಸ್ನೇಹಿತರೆ. ಕೆಮ್ಮು ಮತ್ತು ಗಂಟಲು ನೋವು ನಿಮ್ಗೆ ಕಾಡ್ತಿದ್ಯಾ? ಔಷಧಿ ತಕ್ಷಣ ಸಿಗದಿದ್ದಾಗ ಈ ಸರಳ ಮನೆಮದ್ದು ನಿಮ್ಗೆ ಸಹಾಯ ಮಾಡುತ್ತೆ. 1 ಕಪ್ ಬಿಸಿ ನೀರು ತೆಗೆದುಕೊಳ್ಳಿ. ಅದಕ್ಕೆ ಅರ್ಧ ಚಮಚ ಶುಂಠಿ ರಸ ಸೇರಿಸಿ, 1 ಚಮಚ ಜೇನುತುಪ್ಪ ಹಾಕಿ, ಸ್ವಲ್ಪ ಕಾಳುಮೆಣಸು ಪುಡಿ ಸೇರಿಸಿ ಚೆನ್ನಾಗಿ ಕಲಸಿ. ಈ ಮಿಶ್ರಣವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ರಾತ್ರಿ ಮಲಗುವ ಮೊದಲು ಕುಡಿಯಿರಿ. ಶುಂಠಿ ಗಂಟಲಿನ ಉರಿಯನ್ನು ಕಡಿಮೆ ಮಾಡುತ್ತೆ, ಜೇನುತುಪ್ಪ ಕೆಮ್ಮನ್ನು ಶಮನಗೊಳಿಸುತ್ತೆ, ಮೆಣಸು ಕಫವನ್ನು ಹೊರಗೆ ತಳ್ಳುತ್ತದೆ. ಈ ಮನೆಮದ್ದು ಪ್ರಯತ್ನಿಸಿ ಕೆಮ್ಮಿನಿಂದ ಸ್ವಲ್ಪ ಆರಾಮ ಪಡೆಯಿರಿ. ಈ ವಿಡಿಯೋ ಉಪಯೋಗವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದನ್ನು ಮರೆತುಬಿಡಬೇಡಿ. ಧನ್ಯವಾದಗಳು.